ಹಸ್ತಿನೇವರು ಮಾಡುವಂತಹ ಅಶ್ವಮೇಧ ಯಾಗ ಪೂಜಿಸಿಬಿಟ್ಟು
ಅದಲ್ಲೊಂದು ವಿಶೇಷ ಅಮ್ಮ. ಇದು ವಿಶೇಷ ಅಂತ ಇವತ್ತು ಬಿಡುವುದೇ ಇಲ್ಲ. ಹೌದು ವಿಶೇಷ ಏಕೆ ನಾನು ಬಂದವರು ಎಷ್ಟೋ ಜನ ಇದ್ದಾರಮ್ಮ. ಅಶ್ವಮೇಧದ ಹಯದ ಜೊತೆಯಲ್ಲಿ ಅನೇಕ ಮಂದಿ ಸೈನಿಕರು ಇರಲೇಬೇಕಲ್ಲ, ಯಾಕಂದ್ರೆ ಅದ್ರ ಹಿಂದೆ ಒಂದು ಉದ್ದೇಶವೇ ಇದೆ. ಅದು ನೀನು ಕಂಡ ವಿಶೇಷ ಏನು? ಸೇನಾ ನಾಯಕ ಇರಲೇಬೇಕು. ಬಂದವರ ಬಗ್ಗೆ ನೀನು ಕುತೂಹಲಿಗಳಾಗಿಸಿ ಆರಂಭದಲ್ಲಿ ಬರುವಾಗ ದುಗುಡ ಇತ್ತು ನಿನ್ನಲ್ಲಿ. ಬಂದವರು ಯಾರು ಅಂತ ಹೇಳುವಾಗ ನೀನೇ ಒಂದು ಹೇಳಿದ. ಬಂದವರು ಯಾರು ಮತ್ತೆ ಐವರಲ್ಲಿ ಮತ್ತೆಮ್ಮ ಸ್ವಲ್ಪ ಬಿಡಿಸಿ ಹೇಳು. ಬಾಣದಲ್ಲಿ ಮತ್ತೆಮ್ಮ ಹತ್ತಿರ ದೇವ. ಈಗ ಅಶ್ವ ಬಂದದ್ದು ಹಸ್ತಿ ಸೇನಾನಾಯಕನಾಗಿ ಬಂದವನು ಭಾರತ ಮಹಾಶ್ರಯ.
ಎಷ್ಟೊಂದು ಆಕರ್ಷಣೆ, ಎಷ್ಟೊಂದು ಕಾಂತ ಶಕ್ತಿ. ನಿನಗೆ ಯಾವುದೇ ಸಂಬಂಧ ಇಲ್ಲ ಪಾರ್ಥ ಮಹಾಶ್ರಯ, ಹೆಸರು ಮಾತ್ರ ಕೇಳಿ ಗೊತ್ತು. ಆ ನಾಮವನ್ನು ಉಚ್ಚರಿಸುವಾಗಲೇ ನಿನ್ನಲ್ಲಿ ಉಂಟಾದಂತಹ ಅವ್ಯಕ್ತ ಸಂತೋಷ, ಅದು ಹೆಸರಿನ ಮಹಿಮೆ ನೋಡು. ಅದಕ್ಕೋಸ್ಕರ ಎಲ್ಲ ಹೆಣ್ಣುಮಕ್ಕಳು ಬೇರೆ ಬೇರೆ ಹೆಸರನ್ನು ಇಟ್ಟಿರುವುದು ಯಾಕೆ? ಆ ಮೂಲಕವಾದ ಕೂಡ ಪರೋಕ್ಷವಾಗಿ ಹೆಸರಿನ ಭಾವ ನಮ್ಮೊಳಗೆ ಮಿಳಿತವಾಗಲಿ ಎಂಬ ಉದ್ದೇಶದಿಂದ. ಏನು ಪಾರ್ಥ ಮಹಾಶಯ, ಹೌದಲ್ಲ? ಹೌದೇ, ಇನ್ನೊಮ್ಮೆ ಹೇಳೇ. ಬಂದವರು ಯಾರ ಸತ್ಯ ಅಮ್ಮ? ಪಾರ್ಥ ಸಾರಥಿ, ಪಾಂಡವರಲ್ಲಿ ಮಧ್ಯಮಮ್ಮ. ಸಖಿ, ನೀನು ಹೇಳ್ತಾ ಇದ್ದ ಹಾಗೆ ಹೇಳಬೇಕು ಕೇಳಬೇಕು ಅಂತ ಮನಸ್ಸು ಹೇಳುವಾಗ ನಿಮಗೆ ಅಲ್ವೇ? ಹೇಳಿ ಇನ್ನೊಮ್ಮೆ ಅಮ್ಮ, ಮತ್ತೊಮ್ಮೆ ಹೇಳಿ. ಇಷ್ಟು ಚಂದಮ್ಮ, ಅವರು ಮಗದೊಮ್ಮೆ ಹೇಳಿ ನೋಡಿದೆಯಾ? ನೀನು ಅವರನ್ನು ನೋಡಿದೆಯಾ? ಅಲ್ಲ, ಸುದ್ದಿ ಕೇಳಿದೆಯಾ? ನೋಡು, ಆ ಪಾರ್ಥ ಮಹಾಶಯ ಅವರನ್ನು ಕಾಣದೆ ಎಷ್ಟು ದಿವಸವಾಯಿತು, ಎಷ್ಟು ಸಮಯವಾಯಿತು, ಅಲ್ಲ ಎಷ್ಟೋ ವರ್ಷವಾಯಿತು ಅವರನ್ನು ಕಾಣದೆ. ನನ್ನ ಕಣ್ಣುಗಳು ಪರೋಕ್ಷವಾಗಿ ಮಂಜಾಗಿ ಹೋದವು. ಹೌದೇ? ಹೌದಪ್ಪ, ಕಣ್ಣುಗಳು ಹುಡುಕುತ್ತಾ ಇದ್ದವು, ಮನಗಳು ಕಾಯುತ್ತಾ ಇದ್ದವು. ಅದಕ್ಕೊಂದು ಬದಲಾವಣೆ ಆಯ್ತು ಈಗ. ಅದು ಇಂದು ಊರಿಗೆ ಮಣಿಪುರಕ್ಕೆ ಪಾರ್ಥ ಮಹಾಶಯ ಸತ್ಯವೇ ಇದೆ. ಒಂದು ದಿವಸವೂ ಕೂಡ ಇಷ್ಟು ಸಂತೋಷವನ್ನು ಅನುಭವಿಸಿದವಳ್ಳ ನಾನು. ನೋಡಿ ಇರಲಿಲ್ಲ ನಾನು. ಕೇವಲ ಪಾರ್ಥ ಮಹಾಶಯ ಹೆಸರನ್ನು ಕೇಳಿದಾಗಲೇ ಇಷ್ಟೊಂದು ಸಂತೋಷವಾಗ್ತದೆ ಅಂತ ಆದಾಗ ಅವಳನ್ನು ಕಂಡೇ ಇಷ್ಟ ಆಗಬೇಡವೇ? ಹೌದಪ್ಪ. ಓ ದೇವೇ, ಏನ್ ಮಾಡೋಣ? ಇಂತಹ ಒಳ್ಳೆಯ ಸುದ್ದಿಯನ್ನು ಹೇಳಿದರೆ ನಾನು ಸುಮ್ಮನೆ ಬಿಡಬಹುದು.
ಬದುಕಿನಲ್ಲಿ ಸಂತೋಷವನ್ನು ಅಪೇಕ್ಷೆ ಪಡ್ತಾರೆ. ಅಪೇಕ್ಷೆ ಪಟ್ಟವರಿಗೆಲ್ಲ ಸಂತೋಷ ಲಭಿಸಬೇಕು ಅಂತ ಏನು ಅಲ್ಲ. ಅನೇಕರಿಗೆ ಸಂತೋಷ ಲಭಿಸಿದ್ರು ಕೂಡ ಅದನ್ನು ಅನುಭವಿಸುವುದಕ್ಕೂ ಬರುವುದಿಲ್ಲ. ಯಾವಾಗಲೂ ಅನುಭವ ಅನುಭಾವವಾಗದೇ ಇದ್ರೆ ಬದುಕಿನಲ್ಲಿ ಏನನ್ನು ಸಂಪಾದಿಸಿದ ಹಾಗಾಗಲಿಕ್ಕೇನು? ಇಷ್ಟೆಲ್ಲ ಶ್ರೀಮಂತಿಕೆ ಇದೆ, ವೈಭವದ ಮಣಿಪುರ ಇದೆ, ಏನಿದ್ರೆ ಏನಂತೆ? ಸಂತೋಷವನ್ನು ಅನುಭವಿಸುವಂತಹ ಯೋಗ ನನಗಿದ್ರೆ ಕೂಡ ನಾನು ಅನುಭವಿಸುವಂತಹ ನನ್ನ ಯೋಗ ಯಾವುದು? ಪಾರ್ಥ ಮಹಾಶಯ ಅವರನ್ನು ಕಾಣಬೇಕು, ಅವರ ಜೊತೆ ಮಾತಾಡಬೇಕು, ಅವರ ಜೊತೆ ಇಲ್ಲಿ ಒಂದಷ್ಟು ಕಾಲ ಕಳಿಬೇಕು ಹೇಳುವಂತಹ ಮನಸ್ಸಿನ ಅಪಹಪೀರಿಯಲ್ಲ ಯಾರಲ್ಲಿ ಹೇಳುವುದಕ್ಕಿಲ್ಲ. ನೋಡು, ಅದನ್ನೇ ಹೇಳಿದ್ರು, ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವವರು ಮನೆಯೊಳಗೆ ಯಾರಾದರೂ ಇರ್ತಿದ್ರೆ ಎಷ್ಟು ಸುಲಭ ಇತ್ತು, ಎಷ್ಟು ಆನಂದ ಇತ್ತು. ಹಾಗಾಗಿ ನೋಡು, ಎಷ್ಟೋ ಸಲ ಹೆಣ್ಣಿನ ಆಶೆ ಎಂಬುದು ಮನಸ್ಸಿನಲ್ಲೇ ಉಜ್ಜವಾಗಿರುತ್ತದೆ. ಆ ಮೌನಕ್ಕೆ ಮಾತು ಕೊಡುವಂತಹ ಗಂಡ ಜೊತೆಯಲ್ಲಿ ಇರ್ತಿದ್ರೆ ವಿಷಯ ಹೇಳಿದ್ರು, ನಾಳೆ ನಿನಗೂ ಕೂಡ ಅನ್ವಯಿಸ್ತದೆ. ಗಂಡ ಜೊತೆಯಲ್ಲಿ ಇರ್ತಿದ್ರೆ ಆ ಮಾತು ಮಾತಾಗ್ತದೆ, ಆ ಮಾತು ಮುಂತಾಗುತ್ತದೆ. ಸಖಿ ನಮಗೆ ಹೇಳಿ ಸಂತೋಷವಾಗ್ತದೆ. ಆ ಪಾತ್ರ ಪಾತ್ರ ಅರ್ಜುನ, ಆತನ ಸವ್ಯಸಾಚಿತ್ವ ದರ್ಶನಾಮಗಳು ಇದನ್ನೆಲ್ಲ ಕೇಳ್ತಾ ಕೇಳ್ತಾ ಇದ್ದಾಗೆ ಮನಸ್ಸು ಎತ್ತಲೋ ಹಾರಾಡ್ತಾ ಇರುತ್ತೆಲ್ಲ ರೋಮಾಂಚಕೊಂಡವರು. ಯಾಕಂದ್ರೆ ಮನಸ್ಸನ್ನು ಹಾರಾಡುವುದಕ್ಕೆ ಬಿಟ್ರೆ ಅದು ಸ್ವಚ್ಛಂದವಾಗಿ ಯಾವಾಗಲೂ ಸ್ವಚ್ಛಂದತೆ ಯಾವಾಗ ಉಂಟಾಗ್ತದೆ ಹೇಳೋ? ಯಾವುದೋ ಒಂದು ವಿಷಯವನ್ನು ಬಯಸುವ ತವಕದಲ್ಲಿ ಸ್ವಾತಂತ್ರ್ಯವೇ ಸ್ವಚ್ಛಂದವಾಗಿ ಪರಿಣಮಿಸುತ್ತದೆ. ಸಖಿ ಇಷ್ಟೊಂದು ಒಳ್ಳೆಯ ಸುದ್ದಿಯನ್ನು ಹೇಳಿದೆ ನಿನಗೆ, ನಿನ್ನನ್ನು ಸುಮ್ಮನೆ ಬಿಟ್ಟರೆ ಆಗ್ತದೆ ಹೇಳೋ? ಏನು ಎರಡು ಕೈಗಳಿಗೆ ಕಟ್ಟು ಅಯ್ಯಾದಂತ ಕೈಯನ್ನು ಕಟ್ಟಿ ಹಾಕುದಾ? ನಾನು ವಾಕ್ಯ ಪೂರ್ತಿ ಮಾಡ್ತೀನಿ. ನಿನ್ನ ಕೈಗಳಿಗೆ ಒಳ್ಳೆಯ ಬಳೆಯನ್ನು ತೊಡಿಸಿದ್ರೆ ಏನು? ಹೌದಾ, ಒಳ್ಳೆ ಚಿನ್ನದ ಬಳೆ ಬೇಡ ಈಗ ಮಾತು ಸಾಕು ನನಗೆ. ಹೌದಾ, ಅಷ್ಟೇ ಬೇಡ. ಹೆಣ್ಮಕ್ಳು ಯಾವಾಗಲೂ ಬಯಸುವುದು ಏನನ್ನು? ಮೃಷ್ಟಾಂತ ಭೋಜನವನ್ನು ಬಯಸಲಿಲ್ಲ. ಮೈ ತುಂಬಾ ಸೀರೆ ಉಡಬೇಕು. ಯಾವುದಕ್ಕೆ ಇಲ್ಲ, ತುಂಬಾ ಒಡವೆಗಳನ್ನು ಧರಿಸಬೇಕು, ಬೇಕಾದಷ್ಟು ಉಂಟು, ಅದನ್ನು ಧರಿಸಿ ಸುತ್ತಾಡಬೇಕು, ನಾಲ್ಕು ಜನ ನೋಡಬೇಕು ನಮ್ಮನ್ನು. ಇದು ತಪ್ಪಲ್ಲ, ಯಾಕಂದ್ರೆ ಹೆಣ್ಣಿನ ಶೃಂಗಾರ ಎಂಬುದು ಅವಳಿಗೆ ಸಂಪತ್ತ ಅಂತ ಆಸೆ ಇಲ್ಲಲ್ಲ. ಒಳಗೆ ಎಷ್ಟೇ ಇದೆ ಭಂಡಾರದಲ್ಲಿ, ಅವಳ ಸಂಪತ್ತು ಯಾವುದು ಅಲ್ವಾ? ಹಾಗಾಗಿ ಏ ಸಖಿ, ಚಂದ್ರಕಾವ್ಯ ಶಾಲೆ ಕೊಡುವಿದ್ದೀನಿ. ಚಂದ್ರಕಾವ್ಯ ಒಳ್ಳೆ ಸೀರೆ ಅಂತ, ಅದಕ್ಕಿಂತ ಮಿಗಿಲಾದ ಯಾವ ಸೀರೆಯೂ ಇಲ್ಲ. ಅದು ನಾನು ಹುಡುಗ ಸೀರೆ ಹುಡುಗರ ಸಿಕ್ಕಿದ್ರು ನೋಡೋ, ನನಗೆ ಸಮ್ಮಾನವಾಗಿ ಕೊಡುವಂತದ್ದು ನಾನು. ಹಾಗೆ ಹಾಗಾಗಿ ಆ ಸೀರೆ ಆ ಸೀರೆ ಕೊಟ್ಟು ನೀನು ಪಾರ್ಥ ಮಹರ್ಷಿಯ ಹೆಸರನ್ನು ಹೇಳಬೇಕು, ದಶನಾಮವನ್ನು ಇನ್ನೊಮ್ಮೆ ಉತ್ತರಿಸಬೇಕು, ನನಗೆ ಕೇಳಬೇಕು ಅಂತ ಆಶೆ ಆಗ್ತದೆ. ಅಲ್ಲ, ನೀವು ಉಡುವ ಸೀರೆಯನ್ನು ನಾನು ಹೇಗೆ ಅಷ್ಟೇ ಬರೀ ಸೀರೆ ನಾನು ಕೊಡ್ತೇನೆ. ಸಂತೋಷದಿಂದ ನಿನ್ನನ್ನು ಬಡಿದಾಡ್ತಾ ಇದ್ದೇನೆ. ನೀವೊಂದು ವಿಶೇಷ ಸುದ್ದಿಯನ್ನು ತಂದದ ಅದಕ್ಕೆ ನಾನು ನಾನು ಇಷ್ಟು ಹೇಳುವಾಗ ನಿರ್ಲಿಪ್ತ ಭಾವ ಚಂದರ್ಮ ಎಷ್ಟು ಚಂದ್ರೆ ಹೇಳ್ತೇನೆ. ನಾನು ಇಷ್ಟು ಹೇಳಿದ ಎಷ್ಟು ವರ್ಷ ಆಯ್ತು ನೋಡಿ. ಹೌದು, ಈಗ ಅದರಿಂದ ಚಂದ ಆಗಿದ್ದಾರೆ. ಈಗ ನನಗೆ ಚೋದ್ಯ ಆಗುವುದು ಅದಲ್ಲ. ಯಾವ್ದಮ್ಮ, ನಾನು ಇಷ್ಟು ಸಂತೋಷದಲ್ಲಿ ಹಾರಾಡ್ತಾ ಇದ್ದಾಗ ನಿನ್ನ ನೆಲನೋಟಕನಾಗುತ್ತೆ. ಎತ್ತರೋ ದೃಷ್ಟಿ ನಿನ್ನದಿದೆ, ಕಾರಣ ಉಂಟದೆ. ಒಂದು ರೀತಿಯ ನಿರ್ಲಿಪ್ತ ಭಾವ ನಿನ್ನನ್ನು ಕಾಡ್ತಾ ಇದೆ. ಕಾರಣ ಸತ್ಯ ಸಂಗತಿ ನೀಡಿ ನೀವು ಪುನಃ ಸತ್ಯ ಹೇಳಿಲ್ವಾ? ಹೇಳಿಲ್ಲಮ್ಮ. ಚಿತ್ರಾಗ
ಎಲ್ಲರನ್ನೂ ನೀವು ಕೊಟ್ಟಿದ್ದೀರಿ, ಈಗ ನಾನು ತೆಗೆದುಕೊಳ್ತೀರಾ ಅಂತ ನನಗೆ. ಅಯ್ಯೋ, ಕೊಡುವವರೇ ಕಡಿಮೆ ಅಪ್ಪ, ಕೊಡುವಂತ ತಗೊಳ್ಳಿಕ್ಕೆ ಏನಾಗಬೇಕು? ಹಾಗೆ ಅಲ್ಲ, ಸತ್ಯ ಸಂಗತಿ ಇದ್ರೆ ಅಲ್ಲ, ಕೆಲವರಿಗೆ ಎಷ್ಟು ಕೊಟ್ಟರು ಕೂಡ ಕೊಡ್ಲಿಲ್ಲ ಅಂತಲೇ ಹೇಳುದು. ಕೆಲವರು ಹೇಳ್ತಾರೆ, ನಾನು ನಿನಗೆ ಇಷ್ಟು ಕೈ ತುಂಬಾ ಕೊಡ್ಲಿಕ್ಕೆ ಹೊರಟರು ಕೂಡ ನಿನ್ನಲ್ಲಿ ಸಂತೋಷ ಉಂಟಾಗುವುದಿಲ್ಲ. ಏನೋ ನಿರ್ಲಿಪ್ತ ಭಾವ. ಹೌದು, ಎಲ್ಲವನ್ನೂ ನೀವು ಕೊಡ್ತೀರಿ. ನೀನು ಇವತ್ತು ನಗುತ್ತಾ ಇರುವುದು ಕೂಡ ನನಗೆ ಅರ್ಥ ಆಗ್ತದೆ. ಅದು ಬಲವಂತದ ನಗು ಅಂತ. ಆ ನಗುವಿನ ಹಿಂದೆ ಏನೋ ವಿಷಾದ ಇದೆ. ಏನೇ ಕಾಣಬೇಕು. ಅವನಲ್ಲೇ ತುಂಬಾ ಬುದ್ಧಿ ಹೇಳಬೇಕು. ಅವನು ಹೇಳ್ತಾ